ಬೆಂಗಳೂರಿನಲ್ಲಿ ಒಂದು ಸಾಫ್ಟ್ವೇರ್ ಕಂಪನಿ ಮೇಲೆ ಜೈ ಕರ್ನಾಟಕ ಸಂಘಟನೆ ದಾಳಿ ನಡೆಸಿದೆ. ಕನ್ವರ್ಜಿಸ್ ಅನ್ನುವಂತ ಸಾಫ್ಟ್ವೇರ್ ಕಂಪನಿ ಉದ್ಯೋಗಿಗಳ ವಿರುದ್ಧ ಜೈ ಕರ್ನಾಟಕ ಸಂಘಟನೆ ಕಾರ್ಯಕರ್ತರು ಆಕ್ರೋಶ ಹೊರ ಹಾಕ್ತಾ ಇದ್ದಾರೆ. ಬೆಂಗಳೂರಿನ ಬನ್ನೇರುಘಟ್ಟ ಮುಖ್ಯ ರಸ್ತೆಯಲ್ಲಿರುವಂತಹ ಸಾಫ್ಟ್ವೇರ್ ಕಂಪನಿ ಇದು ಕೆಲಸ ಮಾಡ್ತಾ ಇದ್ದಂತ ಉದ್ಯೋಗಿಗಳನ್ನ ಹೊರಗೆ ಬರುವಂತೆ ಒತ್ತಾಯಿಸಿದ್ದಾರೆ ಸಂಘಟನೆ ಕಾರ್ಯಕರ್ತರು. ಸೋ ಕಾರ್ಯಕರ್ತರನ್ನ ಈಗ ಸದ್ಯ ಪೊಲೀಸರು ತಡೆ ಹಿಡಿದಿದ್ದಾರೆ ಅನ್ನುವಂತ ಮಾಹಿತಿ ಇದೀಗ ಲಭ್ಯ ಆಗ್ತಾ ಇದೆ. ಇದೆಲ್ಲವೂ ನಡೆದಿರುವಂತದ್ದು ಬೆಂಗಳೂರಿನ ಬನ್ನೇರುಘಟ್ಟ ರಸ್ತೆಯಲ್ಲಿರುವಂತಹ ಕನ್ವರ್ಜಿಸ್ ಅನ್ನುವಂತಹ ಸಾಫ್ಟ್ವೇರ್ ಕಂಪನಿಯ ಆವರಣದಲ್ಲಿ ಈ ಸಂಬಂಧಪಟ್ಟಂತೆ ಕೆಲ ಪ್ರತಿಭಟನಾಕಾರರನ್ನು ಕೂಡ ಪೊಲೀಸರು ತಮ್ಮ ವಶಕ್ಕೆ ಪಡೆದಂತೆ ಕಂಡುಬರ್ತಾ ಇದೆ. ಅದರ ಜೊತೆಗೇನೆ ಅಲ್ಲಿದ್ದಂತಹ ಉದ್ಯೋಗಿಗಳನ್ನು ಕೂಡ ಹೊರಗೆ ಕರೆತರಲಾಗಿತ್ತು. ಆದರೆ ಅನಂತರದಲ್ಲಿ ಮತ್ತೆ ಕೆಲಸ ಮುಂದುವರೆದಿದೆಯಾ ಕನ್ವರ್ಜಿಸ್ ಸಂಸ್ಥೆಯಲ್ಲಿ ಇದನ್ನಷ್ಟೇ ಲಭ್ಯ ಆಗಬೇಕಾಗಿರುವಂತಹ ಮಾಹಿತಿ. ಒಂದಷ್ಟು ಗೊಂದಲದ ವಾತಾವರಣ ಇಂತೂ ಅಲ್ಲಿ ಸೃಷ್ಟಿಯಾಗಿತ್ತು. ತತ್ಕ್ಷಣಕ್ಕೆ ಸ್ಥಳಕ್ಕೆ ಬಂದಂತಹ ಪೊಲೀಸರು ಅಲ್ಲಾಗಬಹುದಾಗಿದ್ದಂತಹ ದೊಡ್ಡ ಅನಾಹುತವನ್ನು ತಪ್ಪಿಸಿದಂತೆ ಕಂಡು ಬರ್ತಾ ಇದೆ. ಆದರೆ ಆಗಿದ್ದೇನು ಅನ್ನುವಂಥದ್ದು ಇನ್ನಷ್ಟೇ ಲಭ್ಯ ಆಗಬೇಕಾಗಿರುವಂಥ ಮಾಹಿತಿ. ಪ್ರಮುಖವಾಗಿ ಬೆಂಗಳೂರಿನಲ್ಲಿರುವಂತಹ ಐಟಿ ಬಿಟಿ ಕ್ಷೇತ್ರದ ಮೇಲೆ ಸಹಜವಾಗಿ ಕನ್ನಡಿಗರ ಆಕ್ರೋಶ, ಕನ್ನಡ ಸಂಘಟನೆಗಳ ಆಕ್ರೋಶ ಇದ್ದೇ ಇದೆ. ಮೊನ್ನೆ ಬಂದ್ಗೆ ಸರಿಯಾದ ರೀತಿಯಲ್ಲಿ ಸ್ಪಂದಿಸಲಿಲ್ಲ ಅನ್ನುವಂಥ ವಿಚಾರವಾಗಿ ಇವತ್ತು ಮತ್ತಷ್ಟು ಆಕ್ರೋಶ ಮುಂದುವರೆದಿದ್ದು ಈ ರೀತಿಯಾದಂಥ ಘಟನಾವಳಿಗಳು ಅಲ್ಲಲ್ಲಿ ನಡೀತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಆನಂದ್ ಬುರ್ಲಿ. ಆನಂದ್, ಏನಾಯ್ತಲ್ಲಿ ಆನಂದ್, ಈಗ ಹೇಗಿದೆ ಸ್ಥಿತಿ? ಮಾಲ್ತೇಶ್, ಏನಂದ್ರೆ ಏಕಾಏಕಿ ಜಯ ಕರ್ನಾಟಕ ಸಂಘಟನೆ ಅಂತ ಹೇಳ್ಕೊಳ್ಳುವಂತ ಒಂದಷ್ಟು ಜನ ಕಾರ್ಯಕರ್ತರು ಏನ್ ಮಾಡ್ತಾರೆ, ಕನ್ವರ್ಜಿಸ್ ಕಂಪನಿಯ ಒಳಭಾಗಕ್ಕೆ ಏಕಾಏಕಿ ನುಗ್ಗುತ್ತಾರೆ. ನುಗ್ಗದಂತ ಕಾರ್ಯಕರ್ತರು ಅಲ್ಲಿರುವಂತಹ ನೌಕರರು, ಅಂದ್ರೆ ಆ ಕನ್ವರ್ಜಿಸ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರುವಂತ ನೌಕರನಿದ್ದಾರೆ, ನೌಕರನ್ನ ಹೊರಗಡೆ ಬರುವಂತೆ ಒತ್ತಾಯವನ್ನ ಮಾಡ್ತಾರೆ. ಅಷ್ಟೇ ಅಲ್ಲದೆ ಏಕಾಏಕಿ ಕಂಪನಿಯ ಒಳಭಾಗದಲ್ಲಿ ಹೋಗಿ ಕೆಲಸ ನಿರ್ವಹಿಸ್ತಾ ಇದ್ದಂತ ಸಾಕಷ್ಟು ಸಿಬ್ಬಂದಿಗಳನ್ನ ಹೊರಹಾಕುವಂತ ಪ್ರಯತ್ನವನ್ನ ಮಾಡ್ತಾರೆ. ಈ ಸಂದರ್ಭದಲ್ಲಿ ಮಹಿಳಾ ನೌಕರರು ಕೂಡ ಒಳಗಡೆ ಇದ್ರು, ಅವ್ರ ಜೊತೆ ಅಸಭ್ಯವಾಗಿ ವರ್ತನೆ ಮಾಡ್ತಾ ಇದ್ದಾರೆ ಅನ್ನುವಂತ ಮಾಹಿತಿಯನ್ನ ಪೊಲೀಸರು ನೀಡ್ತಾ ಇದ್ದಾರೆ. ಜೊತೆಗೆ ಯಾವಾಗ ಕಾರ್ಯಕರ್ತರು ಬಂದು ಏಕಾಏಕಿ ಗಲಾಟೆಯನ್ನ ಶುರು ಬಿಟ್ಕೊಂಡ್ರು, ಅಲ್ಲಿರುವಂತಹ ಕಂಪನಿಯವರು ಪೊಲೀಸರಿಗೆ ಕರೆಯನ್ನು ಮಾಡಿದ್ದಾರೆ. ಪೊಲೀಸರು ಆ ಸ್ಥಳಕ್ಕೆ ಬಂದು ಅಲ್ಲಿದ್ದಂತಹ ಪ್ರತಿಭಟನಾಕಾರರನ್ನು ವಶಕ್ಕೆ ಪಡೆದುಕೊಳ್ಳುವಂತದ್ದು, ಮತ್ತೆ ಆಕ್ರೋಶಗೊಂಡಂತ ಪೊಲೀಸರು, ಅಂದ್ರೆ ಈಗೇನು ಐಟಿ ಬಿಟಿ ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇರುವಂತಹ ಸಾಕಷ್ಟು ಜನ ಹೆಣ್ಣು ಮಕ್ಕಳು ಇರ್ತಾರೆ, ಮತ್ತೆ ಮೋರ್ಓವರ್ ಈ ರೀತಿಯಾದಂತಹ ಭಿನ್ನ ಶಿಫ್ಟ್ ಗಳಲ್ಲಿ ಜಾಸ್ತಿಯಾಗಿ ಮಹಿಳೆಯರೇ ಕೆಲಸ ಮಾಡೋ ಕಾರಣಕ್ಕಾಗಿ ಅಸಭ್ಯವಾಗಿ ವರ್ತನೆ ಮಾಡ್ತಾ ಇದ್ರುವಂತ ಕಾರಣಕ್ಕೆ ಒಂದಷ್ಟರ ಮಟ್ಟಿಗೆ ಒಂದೆರಡು ಏಟುಗಳನ್ನು ಕೂಡ ಅವರಿಗೆ ಹೊಡೆದು ಒಳಗಡೆ ಇದ್ದಂತಹ ಕಾರ್ಯಕರ್ತರನ್ನ ಹೊರಗಡೆ ಎಳೆದು ಅಲ್ಲಿಂದ ಇದೀಗ ಪೊಲೀಸ್ ವಶಕ್ಕೆ ಪಡೆದು ಅವರನ್ನ ತೆಗೆದುಕೊಂಡು ಹೋಗಿದ್ದಾರೆ. ಅದರಲ್ಲಿ ಗಮನಿಸಬೇಕಾಗಿರುವಂತಹ ಅಂಶ ಏನು ಅಂದ್ರೆ, ಮಲ್ತೇಶ್, ಬೆಂಗಳೂರಿನಲ್ಲಿರುವಂತಹ ಬಹುತೇಕ ಐಟಿ ಕಂಪನಿಗಳಿಂದ ಅಲ್ಲಿರುವಂತಹ ಐಟಿ ಉದ್ಯೋಗಿಗಳೇನಿದ್ದಾರೆ ಸ್ವಯಂ ಪ್ರೇರಿತರಾಗಿ ಈಗಾಗಲೇ ಮನೆಗಳಿಗೆ ತೆರಳ್ತಾ ಇದ್ದಾರೆ. ನಾವು ಕೂಡ ಮಾಹಿತಿ ಪಡೆದಂತ ಸಂದರ್ಭದಲ್ಲಿ ಬಹುತೇಕ ದೊಡ್ಡ ದೊಡ್ಡ ಐಟಿ ಕಂಪನಿಗಳ ಉದ್ಯೋಗಿಗಳಿಗೆ ಈಗಾಗಲೇ ಮನೆಗಳಿಗೆ ತೆರಳಿ ಎನ್ನುವಂತಹ ಸೂಚನೆ ಕೂಡ ಸಿಕ್ಕಿದೆ. ಅಷ್ಟೇ ಅಲ್ಲದೆ ಅಲ್ಲಿರುವಂತಹ ನೌಕರರು ತಮ್ಮ ತಮ್ಮ ಸ್ವಂತ ವಾಹನ ಆಗಿರ್ಬೋದು ಅಥವಾ ಲಭ್ಯ ಇರುವಂತಹ ಟ್ರಾನ್ಸ್ಪೋರ್ಟೇಷನ್ ಮುಖಾಂತರ ಮನೆಗಳಿಗೆ ತೆರಳ್ತಾ ಇದ್ದಾರೆ. ಈಗ ಒಂದಷ್ಟು ಜನ ಕ್ಯಾಬ್ ಗಳಿಗೆ ಕಾಯುವಂತವರು ಅಥವಾ ಬೇರಿನೇ ವಿಷಯಕ್ಕೆ ಕಾಯ್ತಾ ಇರುವಂತಹ ಕೆಲವೊಂದಷ್ಟು ಜನ ಮಾತ್ರ ಕಂಪನಿಯ ಒಳಭಾಗದಲ್ಲಿ ಉಳಿದುಕೊಂಡಿದ್ದಾರೆ. ಸದ್ಯ ಕನ್ವರ್ಜಿಸ್ ಬಗ್ಗೆ ಮಾತನಾಡೋದ್ರೆ ಒಳಗಡೆ ಕೆಲಸ ಮಾಡ್ತಾ ಇದ್ದಂತ ಸಿಬ್ಬಂದಿಗೆ ತೊಂದರೆ ಕೊಡ್ತಾ ಇದ್ರು ಅನ್ನುವಂತ ಕಾರಣಕ್ಕೆ, ಮತ್ತೆ ಮಹಿಳಾ ಸಿಬ್ಬಂದಿ ಜೊತೆಗೆ ಅಸಭ್ಯವಾಗಿ ವರ್ತನೆ ಮಾಡ್ತಾ ಇದ್ದಾರೆ ಅನ್ನುವಂತ ಕಾರಣಕ್ಕೆ ಈಗಾಗಲೇ ಪೊಲೀಸರು ಅವರನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಸ್ಥಳೀಯ ಪೊಲೀಸ್ ಠಾಣೆಗೆ ಅವರನ್ನ ಹಾಜರುಪಡಿಸಿ ಅಂತ ಇಲ್ಲಿಂದ ವಶಕ್ಕೆ ಪಡೆದು ಕರ್ಕೊಂಡು ಹೋಗಿದ್ದಾರೆ. ಓಕೆ, ಥ್ಯಾಂಕ್ ಯು ಅನಂತ್. ಸೊ ಇದು ಲಭ್ಯ ಆಗ್ತಾ ಇರುವಂತಹ ಮಾಹಿತಿ. ಈಗ ಆಲ್ರೆಡಿ ಕೆಲವೊಂದು ಐಟಿ ಕಂಪನಿಗಳಿಗೆ ಸಂಬಂಧಪಟ್ಟಂತೆ ಉದ್ಯೋಗಿಗಳು ಸ್ವಯಂ ಪ್ರೇರಿತವಾಗಿ ತಮ್ಮ ತಮ್ಮ ಮನೆಗಳಿಗೆ ತೆರಳ್ತಾ ಇದ್ದಾರೆ. ಯಾಕಂತಂದ್ರೆ ನಂತರದ ಹಂತದಲ್ಲಿ ಇಲ್ಲಿನ ಸಿಚುವೇಶನ್ ಯಾವ ರೀತಿ ಇರುತ್ತೆ ಅನ್ನುವಂಥದ್ದನ್ನ ಊಹಿಸಿಕೊಳ್ಳೋದಕ್ಕೂ ಕೂಡ ಅಸಾಧ್ಯ. ಈ ಕಾರಣಕ್ಕಾಗಿನೇ ಅವರನ್ನ ಮನೆಗಳಿಗೆ ಕಳಿಸಲಾಗ್ತಾ ಇದೆ. ಮತ್ತೊಂದು ಕಡೆ ಕನ್ವರ್ಜಿಸ್ ಅನ್ನುವಂತಹ ಕಂಪನಿಯಲ್ಲೂ ಕೂಡ ಹೊರಗೆ ಕಳಿಸುವಂತಹ ಸಂದರ್ಭದಲ್ಲಿ ಪೊಲೀಸರು ಮಧ್ಯಪ್ರವೇಶಿಸಿದ್ದಾರೆ. ಬಿಗುವಿನ ವಾತಾವರಣ ಇತ್ತು, ಸದ್ಯ ಅಲ್ಲಿ ಪರಿಸ್ಥಿತಿ ಕಂಟ್ರೋಲ್ ಅಲ್ಲಿದೆ. ಇದು ಲಭ್ಯ ಆಗ್ತಾ ಇರುವಂತಹ ಬೆಂಗಳೂರಿನ ವಿಚಾರವಾಗಿ ಲಭ್ಯ ಆಗ್ತಾ ಇರುವಂತಹ ಮೇಜರ್ ಅಪ್ಡೇಟ್. ಯಾಕಂತ ಅಂದ್ರೆ ಈಗ ಆಲ್ರೆಡಿ ಶಾಲಾ ಕಾಲೇಜುಗಳಿಗೆ ಬಹುತೇಕ ಕಡೆ ರಜೆ ಘೋಷಿಸಿ ಅಂದ್ರೆ ತುರ್ತಾಗಿ ಅವರನ್ನ ಮನೆ ಕಳಿಸುವಂತಹ ವ್ಯವಸ್ಥೆ ಆಗ್ತಾ ಇದೆ. ಮತ್ತೊಂದು ಕಡೆ ಐಟಿ ಬಿಟಿ ಕಂಪನಿಗಳಿಗೂ ಕೂಡ ಸಂಬಂಧಪಟ್ಟಂತೆ ಸ್ವಯಂ ಪ್ರೇರಿತವಾಗಿ ಆ ಸಂಸ್ಥೆಗೆ ಸಂಬಂಧಪಟ್ಟಂತಹ ಹಿರಿಯ ಸಿಬ್ಬಂದಿ ಇತರ ಸಿಬ್ಬಂದಿಗಳನ್ನ
ಇತರ ಸಿಬ್ಬಂದಿಯನ್ನ ಮನೆಗೆ ಹೋಗುವಂತೆ ಅವರು ಹೇಳಿ ವಾಪಸ್ ಕಳಿಸ್ತಾ ಇದ್ದಾರೆ ಕಂಪನಿಯಿಂದ ಅನ್ನುವಂತದ್ದು ಲಭ್ಯ ಆಗ್ತಾ ಇರುವಂತ ಮಾಹಿತಿ ಕಾರಣ ಅಂತಂದ್ರೆ ನಾನು ಮೊದಲೇ ಹೇಳಿದಾಗೆ ಈಗ ಮೊನ್ನೆ ಕೂಡ ಬಂದ್ ನಡೆದಂತ ಸಂದರ್ಭದಲ್ಲಿ ಒಂದಷ್ಟು ಕಂಪನಿಗಳು ಸರಿಯಾದ ರೀತಿ ಸ್ಪಂದಿಸಿರಲಿಲ್ಲ ಸಹಜವಾಗಿ ಒಂದು ಆಕ್ರೋಶ ಇದ್ದೇ ಇರುತ್ತೆ ಇವತ್ತು ನಡೆಯತಾ ಇರುವಂತ ಪ್ರತಿಭಟನೆ ಏನಿದೆ ಇದು ಉದ್ರಿಕ್ತವಾದಂತ ಪ್ರತಿಭಟನೆ ತೀವ್ರ ಸ್ವರೂಪದಲ್ಲಿ ನಡೆಯತಾ ಇರುವಂತ ಪ್ರತಿಭಟನೆ ಕಲ್ಲು ತೂರಾಟ ಬೆಂಕಿ ಹಚ್ಚುವಂತ ಘಟನಾವಳಿಗಳು ಸಹಜವಾಗಿ ಬೆಂಗಳೂರಿನ ಹಲವೆಡೆ ಸಂಭವಿಸುತ್ತಾ ಇರುವಂತದ್ದು ಹಳೆ ಸಿಟ್ಟು ಏನಾದರೂ ಇಟ್ಕೊಂಡು ಅಲ್ಲಿ ಹೋಗಿ ಗಲಾಟೆ ಮಾಡುವಂತ ಸಾಧ್ಯತೆನೂ ಕೂಡ ಹೆಚ್ಚಿರುತ್ತೆ ಮತ್ತೊಂದು ಕಡೆ ಬಿಎಂಟಿಸಿ ಬಸ್ ಸಂಚಾರ ಕೂಡ ಸ್ತಬ್ಧ ಆಗಿದೆ ಕ್ಯಾಬ್ಗಳು ಕೂಡ ಸರಿಯಾದ ರೀತಿಯಲ್ಲಿ ಎಲ್ಲ ಕೆಲವೊಂದು ಪ್ರದೇಶಕ್ಕೆ ಬರೋದಕ್ಕೆ ಒಪ್ತಾ ಇಲ್ಲ ಜೊತೆಗೆ ಸಂಚಾರ ಸಮಸ್ಯೆ ಮಧ್ಯಾಹ್ನದ ನಂತರದಲ್ಲಿ ಅಂದ್ರೆ ಸಂಜೆ ನಂತರದಲ್ಲಿ ದೊಡ್ಡ ಸಮಸ್ಯೆ ಆಗುವಂತ ಸಾಧ್ಯತೆಯೇ ಹೆಚ್ಚಿರುತ್ತೆ ಹೀಗಾಗಿ ಮುಂಜಾಗ್ರತಾ ಕ್ರಮವಾಗಿ ಸಿಬ್ಬಂದಿಯನ್ನ ಪರಕಳಿಸುವಂತಹ ಕಾರ್ಯ ಆಗ್ತಾ ಇದೆ ಉದ್ಯೋಗಿಗಳನ್ನ ಪರಕಳಿಸುವಂತಹ ಕಾರ್ಯ ಕೆಲವೊಂದು ಕಂಪನಿಗಳಿಂದನೇ ಆಗ್ತಾ ಇದೆ ಅನ್ನುವಂತಹ ಮಾಹಿತಿ ಇನ್ನು ಬನ್ನೇರುಘಟ್ಟದ ಕನ್ವರ್ಜಿಸ್ ಅನ್ನುವಂತಹ ಕಂಪನಿಗೆ ಸಂಬಂಧಪಟ್ಟಂತೆ ಅದು ಸಾಫ್ಟ್ವೇರ್ ಕಂಪನಿ ಆ ಕಂಪನಿಯಲ್ಲೂ ಕೂಡ ನೂರಾರು ಉದ್ಯೋಗಿಗಳು ಕೆಲಸದಲ್ಲಿ ನಿರತರಾಗಿದ್ರು ಇವತ್ತು